ಮಂಗಳೂರಿನ ಶಕ್ತಿನಗರದಲ್ಲಿರುವ ಸಾನಿಧ್ಯ ವಸತಿಯುತ ಶಾಲೆಯಲ್ಲಿ ಕೋವಿಡ್ ನಿಯಮವನ್ನು ಪಾಲಿಸಿಕೊಂಡು ಸರಳವಾಗಿ ಓಣಂ ಆಚರಿಸಲಾಯಿತು. ಕಾರ್ಯಕ್ರಮವನ್ನು ರೋಟರಿಯನ್ ಡಿಗಿರಾಜ್ ಮತ್ತು ಶ್ರೀಮತಿ ಡಿಗಿರಾಜ್ ಅವರು ದೀಪ ಬೆಳಗಿಸಿ ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಸಾನಿಧ್ಯ ವಸತಿಯುತ ಶಾಲೆಯ ಆಡಳಿತಾಧಿಕಾರಿ ಡಾಕ್ಟರ್ ವಸಂತ್ ಕುಮಾರ್ ಶೆಟ್ಟಿ ಅವರು ಮಾತನಾಡಿ, ಕೋವಿಡ್ನ ಈ ಸಂದರ್ಭದಲ್ಲಿ ಓಣಂ ಹಬ್ಬವನ್ನು ಸರಳವಾಗಿ ಆಚರಿಸಿದ್ದೇವೆ, ಕೋವಿಡ್ ಎಂಬ ಮಹಾಮಾರಿ ನಿರ್ನಾಮ ಆಗಲಿ ಎಂದು ಹೇಳಿದರು. Nijavagi is a very painful situation because usually 166 students now because of the COVID last March 21st we closed the institution, but till now we did not get the order from the department, has not issued the order. So definitely that corona has to go. What you ಏನು ಜ್ಯೋತಿ ಹೊತ್ತಿಸಿದ್ದೀರಾ ಆ ಜ್ಯೋತಿಯ ಮೂಲಕವೇ ಅದೆಲ್ಲ ಸುಟ್ಟು ಹೋಗಲಿ, ಆ ಕೊರೋನಾ ಎಂಬ ಇದು ಸುಟ್ಟು ಹೋಗಲಿ, ಒಳ್ಳೆಯ ಒಂದು ಸ್ವಸ್ಥ ಸಮಾಜ ನಿರ್ಮಾಣವಾಗಲಿ. ಈ ಸಂದರ್ಭದಲ್ಲಿ ಪ್ರೊಫೆಸರ್ ರಾಧಾಕೃಷ್ಣ, ರೋಟೇರಿಯನ್ ಮಾಧವ ಸುವರ್ಣ ಮತ್ತು ಸಿಬ್ಬಂದಿಗಳು ಉಪಸ್ಥಿತರಿದ್ದರು.